ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ವರ್ಷದ ಮೊದಲನೇ ಹಬ್ಬ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ರಿಗೂ ಗೊತ್ತು. ನೀವೆಲ್ಲರೂ ಚೆನ್ನಾಗಿ ಹಬ್ಬ ಸೆಲೆಬ್ರೇಟ್ ಮಾಡಿರ್ತೀರಾ. ನನಗೆ ಆಲ್ರೆಡಿ ಒಂದು 2-3 ದಿನ ಆದಮೇಲೆ ವಿಡಿಯೋ ಅಪ್ಲೋಡ್ ಎಡಿಟ್ ಮಾಡೋಕ್ಕೆಲ್ಲ ಟೈಮ್ ಸಿಗ್ತಾ ಇದೆ. ಇವಾಗ ಮಾಡ್ತಾ ಇದ್ದೀನಿ ನೋಡಿ. ನಾವು ಈ ರೀತಿಯಾಗಿ ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡ್ತಾ ಇದ್ದೀವಿ. ರಂಗೋಲಿ ಇಲ್ಲ ಅಂದರೆ ಹಬ್ಬ ಹಬ್ಬನೇ ಅನ್ಸಲ್ಲ. ಹಾಗಂತ ನನಗೆ ಜಾಸ್ತಿ ಟೈಮ್ ಇರಲಿಲ್ಲ. ಇರೋ ಟೈಮಲ್ಲಿ ಚಿಕ್ಕದಾಗಿ ಚೊಕ್ಕದಾಗಿ ಬೇಗ ಬೇಗ ರಂಗೋಲಿಯನ್ನು ಹಾಕ್ತಾ ಇದ್ದೀನಿ. ನನಗೆ ತಿಳಿದಿರೋ ಹಾಗೆ ಸಿರಿಸಿ ಸಿದ್ದಾಪುರ ಕಡೆ ಎಲ್ಲ ಸಂಕ್ರಾಂತಿ ಹಬ್ಬ ಅಂದರೆ ತುಂಬ ಜೋರಾಗಿ ಏನು ಮಾಡಲ್ಲ. ದೈವ ನೈವೇದ್ಯಕ್ಕೆ ಏನಾದರೂ ಸ್ವೀಟನ್ನು ಮಾಡ್ತೀವಿ. ಹಾಗೆ ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡಿ ಅಂತ ಮನೆ ಮಂದಿಗೆಲ್ಲ ಸಂಕ್ರಾಂತಿ ಕಾಳನ್ನು ಕೊಟ್ಟು ಮತ್ತು ಊರವರಿಗೆಲ್ಲ ಕೊಟ್ಟು ನಾವು ಆ ಒಂದು ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ತೀವಿ. ಇವತ್ತು ನಾನು ಹಬ್ಬಕ್ಕೆ ಅಂತ ಎಳ್ಳಿನ ಉಂಡೆ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಮೊದಲಿಗೆ ನಾನು 2 ಕಪ್ ಶೇಂಗಾ ತೊಗೊಂಡು ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆ ಸೇಮ್ ಅದೇ ಕಪ್ಪಲ್ಲಿ 2 ಕಪ್ ಎಳ್ಳನ್ನು ಕೂಡ ತೊಗೊಂಡು ಶೇಂಗಾ ಮತ್ತು ಎಳ್ಳು ಎರಡನ್ನು ಮಿಕ್ಸ್ ಮಾಡಿ ನಾನು ಒಂದು ಪ್ಯಾನ್ಗೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಹುರ್ಕೊಳ್ತಾ ಇದ್ದೀನಿ. ನಿಮಗೆ ಅದು ಒಂದು ಅಂದಾಜು ಗೊತ್ತಾಗುತ್ತೆ. ಸ್ವಲ್ಪ ಕಂದು ಬಣ್ಣಕ್ಕೆ ತಿರುಗಿದ ತಕ್ಷಣ ಅದು ಸ್ಮೆಲ್ ಬರಕ್ಕೆ ಸ್ಟಾರ್ಟ್ ಆದ ತಕ್ಷಣ ಅದನ್ನು ಆಫ್ ಮಾಡಿಬಿಡಿ. ಆಮೇಲೆ ಇನ್ನೊಂದು ಪ್ಯಾನ್ಗೆ ನೀವು ಅದೇ ಸೇಮ್ ಕಪ್ಪಲ್ಲಿ ಎಷ್ಟು ತೊಗೊಂಡಿದ್ದೀರೋ ಅದೇ ಕ್ವಾಂಟಿಟಿಯಲ್ಲಿ ಬೆಲ್ಲ ಕೂಡ ತೊಗೊಂಡು ಅದನ್ನು ಕರಗಿಸ್ಕೊಳ್ಬೇಕು. ಹಾಗೆ ಒಂದು ಸ್ವಲ್ಪ ಕರಗಿದ ತಕ್ಷಣ ನಾನು ಫ್ಲೇವರ್ಗೆ ಅಂತ ಒಂದು 3-4 ಸ್ಪೂನ್ ತುಪ್ಪ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಂತರ ಅದು ಬೆಲ್ಲ ಪಾಕ ಬಂದ ತಕ್ಷಣ ಈ ಹೊರ್ಕೊಂಡಿರೋ ಮಿಶ್ರಣ ಏನಿರುತ್ತೆ ನೋಡಿ, ಅದನ್ನು ಆ್ಯಡ್ ಮಾಡಿ ನಿಮಗೆ ಹದ ಬಂದ ತಕ್ಷಣ ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಬಿಡಿ. ಅಥವಾ ನೀವು ಯಾವ ಪ್ಲೇಟಲ್ಲಿ ಮಾಡ್ಕೊಬೇಕೋ ಆ ಪ್ಲೇಟ್ಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಈ ಥರ ಅದನ್ನು ಹರ್ಕೊಂಬಿಟ್ರೆ ನೀವು ಅದನ್ನು ಆಮೇಲೆ ಉಂಡೆ ಕೂಡ ಕಟ್ಬೋದು. ಅಥವಾ ಜಸ್ಟ್ ನಂತರ ಈ ಥರ ಈಸಿ ಆಗತ್ತೆ ಅಂತ ನಾನು ಹಲ್ವಾ ಥರ ಮಾಡ್ತಾ ಇದ್ದೀನಿ. ಯಾಕಂದರೆ ಇವತ್ತು ನಾವು ಮನೆಯಲ್ಲಿ ಊಟ ಮಾಡ್ತಾ ಇಲ್ಲ, ನಮ್ಮದು ಪಾಟ್ಲಕ್ ಲಂಚ್ ಇದೆ ಹೊರಗಡೆ. ನಮ್ಮ ಕಮ್ಯುನಿಟಿಯವರೆಲ್ಲ ಸೇರಿಕೊಂಡು ಅಂದರೆ ಇಂಡಿಯನ್ಸ್ ಎಲ್ಲ ಸೇರಿಕೊಂಡು ನಾವು ಸಂಕ್ರಾಂತಿಯನ್ನು ಅಲ್ಲಿ ಆಚರಿಸ್ತಾ ಇದ್ದೀವಿ. ಹಾಗಾಗಿ ಉಂಡೆ ಎಲ್ಲ ಮಾಡ್ತಾಯಿದ್ರೆ ತುಂಬ ಹೊತ್ತಾಗತ್ತೆ ಅಂತ ನಾನು ಈ ಥರ ಹಲ್ವತ್ತು ಥರ ಮಾಡಿಬಿಟ್ಟೆ, ಈಸಿ ಆಗತ್ತೆ ಅಂತ. ಇವಾಗ ನನ್ನ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ಖಂಡಿತ ನಾನು ಒಬ್ಬಳೆ ಪೂಜೆ ಮಾಡಿಲ್ಲ, ಅವು ಮನೆಯವರೆಲ್ಲರೂ ಇದ್ದರು. ನಿಮಗೆ ಅನಿಸ್ಬೋದು ಯಾಕೆ ಅವರು ವಿಡಿಯೋದಲ್ಲಿ ಬಂದಿಲ್ಲ ಅಂತ. ಯಾಕಂದರೆ ಗುಬ್ಬಿನ ಬಿಟ್ಬಿಟ್ರೆ ಅವಳು ಹಾಗೆ ಎಲ್ಲ ಬಂದು ಎಳೆದ್ಬಿಡ್ತಾಳೆ. ಹಾಗಾಗಿ ಸಂದೀಪ್ ಅವ್ರಿಗೆ ಎತ್ಕೊಂಡಿದ್ರು, ನೀಹಾನು ಅವ್ರ ಜೊತೆ ನಿಂತ್ಕೊಂಡಿದ್ಲು ಅಷ್ಟೇ. ನಾನು ಪೂಜೆ ಮಾಡಿದೆ, ಸೊ ನಿಮಗೆ ಆ ಡೌಟ್ ಬೇಡ ಅಂತ ಕ್ಲಿಯರ್ ಮಾಡಿಬಿಟ್ಟೆ. ನಾವು ಅಲ್ಲಿ ಹೋಗ್ತಾ ಇದ್ದೀವಲ್ಲ, ಅಲ್ಲಿ ಆ್ಯಕ್ಚುಲಿ ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದು 2 ಗಂಟೆಯಿಂದ 5:30. ಬಟ್ ಮಕ್ಕಳಿಗೆಲ್ಲ ತುಂಬಾ ಊಟಕ್ಕೆ ಲೇಟ್ ಆಗುತ್ತೆ ಅಂತ ನಾನೊಂದು ಸಿಂಪಲ್ಲಾಗಿ ಪಾಲಕ್ ಸೊಪ್ಪಿಂದು ದಾಲ್ ಮಾಡ್ತಾ ಇದ್ದೀನಿ. ಅವ್ರಿಗೆ ಊಟ ಮಾಡಿಸ್ಕೊಂಡು ಹೋಗಿಬಿಟ್ರೆ ಅಲ್ಲಿ ಹೋಗಿ ಬೇಕಾದರೆ ತಿಂತಾರೆ, ಇಲ್ಲಾಂದರೆ ಬಿಡ್ತಾರೆ. ಜಸ್ಟ್ ಅಟ್ಲೀಸ್ಟ್ ಖುಷಿ ಖುಷಿಯಾಗಿ ಆಟ ಆಡ್ತಾ ಇರ್ಬೋದಲ್ವಾ. ಹಾಗಾಗಿ ನಾನು ಒಂದು ಅಡುಗೆ ಮಾಡಿಬಿಟ್ಟೆ. ನಿಹಾಗೆ ಬೋಟಿ ಅಂದರೆ ತುಂಬಾ ಇಷ್ಟ, ಅವಳ ಊಟ ತಿಂದು ಬೋಟಿನೂ ಕೂಡ ಎಲ್ಲ ತಿನ್ಕೊಂಡು ಆಟ ಆಡ್ಕೊಂಡಿದ್ದಾಳೆ. ಹಾಗೆ ನಾನು ಬೆಳಗ್ಗೆನೇ ಸೀರೆ ಉಟ್ಕೊಂಡಿರೋದ್ರಿಂದ ಸ್ವಲ್ಪ ಆ ಕಡೆ ಆಗಿತ್ತು. ಸ್ವಲ್ಪ ಟಚಪ್ ಮಾಡಿಕೊಂಡು ಇವಾಗ ಪಾಟ್ಲಕ್ಗೆ ಮಾಡಿರೋ ಎಲ್ಲ ಐಟಮ್ಸ್ಗಳನ್ನು ಬ್ಯಾಗಲ್ಲಿ ಹಾಕ್ಕೊಂಡು ಸ್ವಲ್ಪ ನಿಹಾಗೂ ರೆಡಿ ಮಾಡಿ ನಾವು ಇವಾಗ ಹೊರಡ್ತಾ ಇದ್ದೀವಿ. ಗುಬ್ಬಿ ಮಾತ್ರ ಆ ಟೈಮಲ್ಲಿ ಮಲಗಿಬಿಟ್ಟಿದ್ಲು, ಸೊ ಸಂದೀಪ್ ಮತ್ತು ಗುಬ್ಬಿ ಇಬ್ಬರು ಸ್ವಲ್ಪ ಲೇಟಾಗಿ ಜಾಯಿನ್ ಆಗ್ತಾ ಇದ್ದಾರೆ. ಪ್ರೋಗ್ರಾಮ್ ಹಾಲ್
ಹಾಲ್ ಅಂತೂ ಬಂದು ನಮ್ಮ ಮನೆ ಹತ್ರನೇ ಇದೆ, ಒಂದು 2 ನಿಮಿಷ ಡ್ರೈವ್ ಅಷ್ಟೆ. ಸೊ ಅವತ್ತು ಒಂದು ಹೊಸ ವರ್ಷದ ಹೊಸ ಹಬ್ಬಕ್ಕೆ ಸೂರ್ಯನ ಆಶೀರ್ವಾದ ಕೂಡ ಇತ್ತು. ಎಷ್ಟು ವೆದರ್ ಚೆನ್ನಾಗಿದೆ ಅಂದರೆ ತುಂಬ ಬ್ರೈಟ್ ಇತ್ತು. ನಾನು ಒಳಗೆ ಹೋಗ್ತಿರೋ ಹಾಗೆ ಅವರೆಲ್ಲ ಡೆಕೋರೇಷನ್ ಮಾಡ್ತಾ ಇದ್ರು, ಹಾಗಾಗಿ ನಾನು ಸ್ವಲ್ಪ ಕೈ ಜೋಡಿಸಿದೆ, ಜಾಸ್ತಿ ಏನು ಡೆಕೋರೇಟ್ ಮಾಡಿಲ್ಲ. ಎಷ್ಟು ಬ್ಯೂಟಿಫುಲ್ ಆಗಿ ಡೆಕೋರೇಟ್ ಮಾಡ್ತಾ ಇದ್ದಾರೆ ನೋಡಿ. ಆ ಒಂದು ಬ್ಯಾಕ್ ಡ್ರಾಪ್ ತುಂಬಾ ಚೆನ್ನಾಗಿತ್ತು. ಹಾಗೆ ನಾವು ಹೆಂಗಸರೆಲ್ಲ ಸೇರಿಕೊಂಡು ಈ ಥರ ಒಂದು ಪೇಪರ್ ಮೇಲೆ ಫ್ಲವರ್ ರಂಗೋಲಿಯನ್ನು ಕೂಡ ಹಾಕ್ತಾ ಇದ್ದೀವಿ. ಇನ್ನೊಂದು ಕಡೆ ಮಕ್ಕಳೆಲ್ಲ ಗಾಳಿಪಟ ತಯಾರಿಸಿ ಆ ಹಾಲ್ ಪಕ್ಕಕ್ಕೆ ಒಂದು ಫೀಲ್ಡ್ ಇದೆ, ಅಲ್ಲಿ ಈ ತರಹ ಗಾಳಿಪಟ ಹಾರಿಸ್ತಾ ಇದ್ದಾರೆ. ಸೊಸಕ್ಕತ್ತಾಗಿ ಎಂಜಾಯ್ ಮಾಡ್ತಾ ಇದ್ರು ಮಕ್ಕಳು ಕೂಡ. ಆ ಚಳಿನಲ್ಲೇ ಪಾಪ ಆ ಕಡೆ ಈ ಕಡೆ ಓಡಾಡ್ಕೊಂಡು ಗಾಳಿಪಟ ಹಾರಿಸ್ತಾ ಇದ್ರು. ಇಲ್ಲಿ ನೋಡಿ, ಈ ತರ ಎಲ್ಲ ಬಂದಿರೋರು ಆ ಪಾತ್ರೆಗೆ ಸ್ವಲ್ಪ ಸ್ವಲ್ಪ ಹಾಲನ್ನ ಹಾಕ್ತಾ ಇದ್ದಾರೆ. ಆಮೇಲೆ ಅದೇ ಹಾಲ್ನಲ್ಲಿ ಅವರು ಪೊಂಗಲನ್ನ ಮಾಡ್ತಾರಂತೆ. ಅದು ಟ್ರೆಡಿಷನ್ ಅವ್ರದ್ದು, ತೆಲುಗುದವ್ರದ್ದು. ಸೊ ನನಗೆ ಯಾಕೆ ಅಂತ ಗೊತ್ತಿಲ್ಲ, ನಾನು ಕೇಳಕ್ಕೆ ಕೂಡ ಹೋಗಿಲ್ಲ. ನಾವು ಇವತ್ತು ಅಂದರೆ ತೆಲುಗು ಫ್ರೆಂಡ್ಸ್ ಜೊತೆ ಸೇರಿಕೊಂಡು ಹಬ್ಬ ಮಾಡ್ತಾ ಇರೋದ್ರಿಂದ ಎಲ್ಲ ನಮಗೆ ಹೊಸ್ತು, ನಮ್ಮ ಕಡೆಯೆಲ್ಲ ಈ ಥರ ಮಾಡಲ್ಲ. ಸೊ ನಾವು ಒಂಥರ ನೋಡ್ತಾ ಇದ್ವಿ ಏನೆಲ್ಲ ಮಾಡ್ತಾರೆ ಅಂತ, ಹಾಗೆ ಜಾಯ್ನ್ ಆದ್ವಿ ಅಷ್ಟೆ. ಮತ್ತು ಇವರು ಈ ಥರ ಪೊಂಗಲೆಲ್ಲ ಮಾಡಿ ಆದಮೇಲೆ ದೇವರಿಗೆ ನಾವು ಆರತಿ ಎಲ್ಲ ಮಾಡಿದ್ವಿ. ಎಲ್ಲ ಫ್ಯಾಮಿಲಿ ಸೇರಿಕೊಂಡು ಆರತಿ ಮಾಡ್ತಾ ಇದ್ದೀವಿ. ಇವತ್ತಿನ ಈ ಹಬ್ಬದ ಮೇನ್ ರಿಚುವಲ್ ಬಂದು ಭೋಗಿ ಪಲ್ಲು. ಇದನ್ನು ಕೂಡ ನಾವು ಮಾಡಲ್ಲ. ಇದು ಏನಂದರೆ ಅವರು ಅಕ್ಷತೆ ಮತ್ತು ಹಣ್ಣು ಮತ್ತು ಕಾಯಿನ್ಸ್ ಹಾಗೆ ಚಾಕ್ಲೇಟ್ಸ್ ಇನ್ನೂ ಏನೇನೆಲ್ಲ ಮಿಕ್ಸ್ ಮಾಡಿದ್ರು ಮಕ್ಕಳನ್ನೆಲ್ಲ ಈ ಥರ ಒಟ್ಟಾಗಿ ಕೂರಿಸ್ಕೊಂಡು, ಎಸ್ಪೆಷಲಿ 12 ವರ್ಷದ ಒಳಗಡೆ ಇದ್ದರೆ ತುಂಬ ಒಳ್ಳೆಯದಂತೆ. ಈ ಥರ ಕೂರಿಸ್ಕೊಂಡು ಈ ಥರ ಪೇರೆಂಟ್ಸ್ ಮತ್ತು ಅಲ್ಲಿ ಬಂದಿರೋರು ಎಲ್ಲರೂ ಮಕ್ಕಳಿಗೆ ಈ ಥರ ಆಶೀರ್ವಾದ ಮಾಡಬೇಕು. ಅಂದರೆ ಇದು ಇವರನ್ನು ಮಕ್ಕಳನ್ನ ಈ ಕೆಟ್ಟ ದೃಷ್ಟಿ ಇರುತ್ತಲ್ಲ ಅದರಿಂದ ಪ್ರೊಟೆಕ್ಟ್ ಮಾಡುತ್ತೆ, ಹಾಗೂ ಮಕ್ಕಳಿಗೆ ಒಳ್ಳೆ ಆಯುಷ್ಯ ಆರೋಗ್ಯವನ್ನು ಕೊಡುತ್ತೆ ಅನ್ನೋದು ಅವರ ನಂಬಿಕೆ. ಹಾಗೆ ಈ ಥರ ಪಾಟ್ಲಕ್ ಲಂಚ್ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ. ಬಾಯ್.